ದೇವರ ಕಣ್ಣು ಚಿತ್ರದ ಗೀತೆ ಇದು. ಅನಂತನಾಗ್ ಅವರ ಮೇಲೆ ಚಿತ್ರಿತವಾಗಿದೆ. ಅನಂತನಾಗ್ ಸರ್ ಒಂದು ಮಾತು ಹೇಳಿದ್ದಾರೆ ಬಾಲು ಅವರ ಕುರಿತಾಗಿ, ನಾನು ಮಾತನಾಡುವ ಲಯವನ್ನು ಗುರುತಿಸಿ ಅದನ್ನೇ ಆಧಾರವಾಗಿಟ್ಕೊಂಡು ಬಾಲು ಸರ್ ಹಾಡಿದಾರಲ್ಲ ನನಗಾಗಿ ನನಗೊಂದು ದೊಡ್ಡ ಬೆರಗು, ನನ್ನ ಯಶಸ್ಸಿನಲ್ಲಿ ಅವರು ಪಾಲು ಬಹುದೊಡ್ಡದು. ಬಹುಶಃ ಎಲ್ಲ ನಾಯಕರ ಮಾತು ಇದೇನೆ, ಆ ನಾಯಕರ ಯಶಸ್ಸಿನ ಪಾಲಿನಲ್ಲಿ ಇಂಥ ಗಾಯಕರ ಪಾತ್ರ ಅದು ಎಂಥದ್ದು ಅನ್ನೋದು ನಮ್ಮೆಲ್ಲರಿಗೂ ಅರಿವಿದೆ. ಮತ್ತು ಎಸ್ ಪಿ ಸರ್ ಮತ್ತು ಕನ್ನಡದ ಸಂಬಂಧ ನೋಡಿ, December 16, 2007 ಮೈಸೂರಿನಲ್ಲಿ ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮದ ಫೈನಲ್ಸ್ ವೇದಿಕೆಯಲ್ಲಿ ಎಸ್ ಪಿ ಸರ್ ಹೇಳಿದಂಥ ಮಾತು. ಬಹುಶಃ ಆ ನಂತರ ಅಥವಾ ಅದಕ್ಕೂ ಮುಂಚೆ ಬಹಳಷ್ಟು ವೇದಿಕೆಗಳಲ್ಲಿ ಅವರು ಅದನ್ನು ಹೇಳಿದ್ದಾರೆ. ವಿಶೇಷತಃ ಆ ವೇದಿಕೆಯಲ್ಲಿ ಭಾವ ಪರವಶರಾಗಿ ಅವರು ಹೇಳಿದ್ದು, ಕನ್ನಡಿಗರ ಪ್ರೀತಿಯನ್ನು ನೆನೆದರೆ ನನ್ನ ಕಣ್ಣು ಒದ್ದೆಯಾಗುತ್ತದೆ, ಕನ್ನಡಿಗರ ಪ್ರೀತಿ ನೆನೆದರೆ ನನ್ನ ಕಣ್ಣು ಒದ್ದೆಯಾಗುತ್ತದೆ. ಇದು ಕರ್ನಾಟಕದಲ್ಲಿ ಮಾತ್ರವಲ್ಲ, ತಮಿಳುನಾಡಿನಲ್ಲೂ ತೆಲುಗು ಸಾಮ್ರಾಜ್ಯದಲ್ಲೂ ಈ ಮಾತನ್ನು ಹೇಳಿದ್ದೇನೆ. ನನಗೂ ಕನ್ನಡಿಗರಿಗೂ ಅದು ಯಾವ ಸಂಬಂಧ, ಹೇಗೆ ಋಣಸಂದಾಯ ಸಾಧ್ಯ ಮಾಡಲಿ? ಋಣಸಂದಾಯ ಮಾಡಿಬಿಟ್ಟಿದ್ದಾರೆ ಆ ಹಾಡುಗಳ ಮುಖೇನ. ಆದರೂ ಇದೆಲ್ಲವನ್ನು ಯೋಚಿಸಿದಾಗ, ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ, ನಮ್ಮ ಒಲವಂತೂ ಇಂಥ ಹಾಡುಗಳ ಕಡೆಗೆ, ಬಾಲು ಸರ್ ಅವರ ಕಡೆ. ಈ ಹೂವನ್ನು ಮುಡಿಸುವ ಸಲುವಾಗಿ ಬನ್ನಿ ಸುಬ್ರಹ್ಮಣ್ಯವರೇ. ಯಾರು ಅರಿಯಲಾರಲು, ಯಾರು